ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಪಿಕ್ನಿಕ್ ಸ್ಪಾಟಿಗೆ ಬಂದಿದ್ದೇವೆ. ಬನ್ನಿ ಕಾಣಿಸ್ತೇವೆ. ಎಲ್ಲಿಗೆ ಹೋಗ್ತಾ ಇದೀವಿ ನೀವೇ ನೋಡಿ. ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಜುಳು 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 ಸೌಂಡ್ ಕೇಳ್ತಾ ಇದೆಯಾ? ಅಲ್ಲೇ ಹೋಗ್ತಾ ಇರೋದು ನಾವು. ಈಗ ನಾವು ಹೋಗ್ತಾ ಇದ್ದೇವೆ. ಹೇಳ ಯಾರಿಗೆ ಅಂತ ನೋಡ್ಲಿ ಅವ್ರೆ. ನೋಡಿ ನೀವೇ ಎಲ್ಲಿ ಹೋಗ್ತಾ ಇದ್ದೀರಾ ಅಂತ. ಇದೇ ನಮ್ಮ ಪಿಕ್ನಿಕ್ ಸ್ಪಾಟ್. ನೋಡಿ ಫ್ರೆಂಡ್ಸ್, ಮಳೆ ಸ್ವಲ್ಪ ಕಮ್ಮಿ ಇರೋದಕ್ಕೆ ನೀರೇ ಇಲ್ಲ. ಇಲ್ಲದೆ ಹೋದ್ರೆ ತುಂಬಾ ಚೆನ್ನಾಗಿರುತ್ತೆ ಈ ಪ್ಲೇಸು. ಇಲ್ಲಿ ಎಷ್ಟೋ ಜನ ಬಂದು ಈ ನೀರಲ್ಲಿ ಪಿಕ್ನಿಕ್ ಅನ್ನು ಮಾಡಿ ಹೋಗ್ತಾರೆ. ಇಲ್ಲೇ ನೀರ್ ಮೀಸಾಡ್ಕೊಂಡು ಈಜಾಡ್ಕೊಂಡು ಇಲ್ಲೇ ಊಟ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಇಲ್ಲೇ ರೆಡಿ ಮಾಡಿಬಿಟ್ಟು ಚೆನ್ನಾಗಿರುತ್ತೆ ಈ ಪ್ಲೇಸು. ತುಂಬಾ ಚೆನ್ನಾಗಿದೆ ನೋಡಿ, ಕಲ್ಬಂಡೆಗಳು. ಫ್ರೆಂಡ್ಸ್, ಮೊದಲೆಲ್ಲ ಇಲ್ಲಿ ಹುಲಿಗಳೆಲ್ಲ ನೀರ್ ಕುಡಿತಾ ಇದ್ವಂತೆ. ತುಂಬಾ ಚೆನ್ನಾಗಿದೆ ಈ ಪ್ಲೇಸ್ ಮಾತ್ರ. ಖುಷಿ ಅನ್ಸುತ್ತೆ. ಸ್ನಾನ ಮಾಡ್ಬೇಕು ಅಂತ ಮಾಡಿದ್ವಿ, ಆಮೇಲೆ ನೀರೇ ಇಲ್ಲ ಇಲ್ಲಿ. ಅದಕ್ಕೆ ಮುಂದಿನ ಸಲ ಬಂದಾಗ ಸ್ನಾನ ಮಾಡ್ತೀವಿ. ಈ ಸಲ ಬೇಡ. ಅಲ್ಲಿ ನೋಡಿ ನೀರು ಕಾಣಿಸ್ತೇನೆ, ಬನ್ನಿ. ಹುಷಾರು, ಕಾಲ್ ಜಾರುದು. ಆಗಿದೆ ಅಂತ ಹೇಳಿ ತುಂಬಾ ಖುಷಿ ಅನ್ಸುತ್ತೆ ಈ ನೀರ್ ನೋಡಿದ್ರೆ. ಹೌದು, ನಾವೆಲ್ಲ ಇಲ್ಲಿ ಮೀಸಾಡ್ಲಿಕ್ಕೆ ಬರುವಾಗ ಇಲ್ಲಿ ಇಷ್ಟಿಷ್ಟು ನೀರು, ಈಗ ನೋಡಿದ್ರೆ ಏನೂ ನೀರೇ ಇಲ್ಲ. ಅದು ಒಂದ್ ವಿಷಯ, ನೀರು ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಡೇಂಜರಸ್. ಹೌದು ಹೌದು, ಈ ನದಿಗಳ ನೋಡಿ ಫ್ರೆಂಡ್ಸ್, ಅಲ್ಲೇ ಹುಲಿಗಳು ಬಂದು ನೀರ್ ಕುಡಿತಾ ಇದ್ವಂತೆ. ಹಾಗೆ ಹಿಂದಿನ ಸಲ ನಾವು ಬಂದಾಗ ಇಲ್ಲಿ ಗೌಡ ಜನ 1-2 ಜನ ಸ್ನಾನ ಮಾಡ್ತಾ ಇದ್ರು. ಅಲ್ಲಿ ಸ್ನಾನ ಕೂಡ ಮಾಡ್ಬೋದು, ಚೆನ್ನಾಗಿದೆ ನೀರು. ಹೌದು, ಹಾಗೂ ಅಲ್ಲಿ ಇನ್ನೂ ಆಳ ಇದೆ. ಅಲ್ಲೂ ಯಾರು ಅಷ್ಟೊಂದು ಜನ ಸ್ನಾನಕ್ಕೆ ಹೋಗುತ್ತಿಲ್ಲ, ಯಾಕಂದ್ರೆ ಇಲ್ಲಿ ತುಂಬಾ ಆಳ ಇದೆ ಅಂತೆ. ಈಗ ನೀರಿಲ್ಲ. ಮೊದ್ಲಂತೂ ಆ ಕಲ್ಲು ಕಾಣ್ತಿರಲ್ಲ, ಆ ಕಲ್ಲಿಗಿಂತ ಮೇಲೆ ಹೋಗ್ತಾರಂತೆ ನೀರು. ಇಲ್ಲಿ ನಾವು ಬೋಟಿಂಗ್ ಮಾಡುವಂತ ಆಟ ಆಡ್ತಿದ್ವಿ. ಫೈನಲಿ ತುಂಬಾ ಚೆನ್ನಾಗಿತ್ತು ಫ್ರೆಂಡ್. ಆ ಹಳ್ಳ ಮಾತ್ರ ತುಂಬಾ ಚೆನ್ನಾಗಿದೆ. ಯಾಕಂತಂದ್ರೆ ಆ ಕಡೆ ಈ ಕಡೆ ಎಲ್ಲ ಕಲ್ಬಂಡೆ, ಹಾಗೆ ನೀರು ಜುಳು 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 ಜುಳುವೆ ಹರಿಯುತ್ತೆ. ತುಂಬಾ ಚೆನ್ನಾಗಿತ್ತು. ನನ್ ಚಿಕ್ಕ ಮಗ ಅಂತೂ ಫುಲ್ ಎಂಜಾಯ್ ಮಾಡ್ಬಿಟ್ಟ. ಫುಲ್ ಆಟಾಡಿದ್ದೆ ನೀರಲ್ಲಿ. ಆ ಕಾರಣಕ್ಕೆ ನಮ್ಗೆ ಮುಂದಿನ ಪ್ಲೇಸಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ನಾನು ನಿಜವಾಗ್ಲೂ ಆ ಸುಂದರ ಪ್ಲೇಸಿಗೆ ನಾನು ಭೇಟಿ ಕೊಡ್ತೇನೆ. ಇವತ್ತಿನ ಪ್ಲೇಸಿಗೆ ನೀವು ಹೋಗಿ ನಿಮ್ಮ ಫ್ಯಾಮಿಲಿಯನ್ನು ಕರ್ಕೊಂಡು ಹೋಗಿ ತುಂಬಾ ಎಂಜಾಯ್ ಮಾಡ್ಕೊಂಡು ಬನ್ನಿ. ಧನ್ಯವಾದ.